ಹಿಡ್ಕೊಂಡ ನಮ್ಮ ಅಪ್ಪರಿಗೆ ಬಿಡಬೇಕಾಗ್ಯ ಜಗತ್ತಿನೊಳಗ ಶಕ್ತಿಕ್ಕಿಂತಲೂ ಭಕ್ತಿನೇ ಬಹಳ ಶ್ರೇಷ್ಠ ಯಾಕಪ್ಪ ಅಂತಂದ್ರ ಶಕ್ತಿ ಒಳಗ ಎರಡು ಪ್ರಕಾರಗಳು ಬರ್ತಾವ ನಮ್ಮ ಸರ್ ಅವರು ಹೀಗೆ ಬಂದು ಹೇಳಬಹುದು ಶಕ್ತಿ ಅಂದ್ರ ಹೆಣ್ಣು ಬರ್ತೈತಿ ಶಕ್ತಿ ಅಂದ್ರ ತಾಕತ್ತು ಬರ್ತೈತಿ ಇದ್ರೊಳಗೆ ಯಾವ್ದು ಹೇಳಿದ್ರಪ್ಪ ಅಂತಂದ್ರೆ ಮುಂದೆ ಹಿಡ್ಲಕ್ಕ ಅನುಕೂಲ ಆಗ್ಬಿಡ್ತಿ ಇರ್ಲಿ ಆ ಭಕ್ತಿಗೆ ಒಪ್ಪುದು ತಾಕತ್ನೇ ಶಕ್ತಿ ನಮ್ಮ ಪಾಲಿಗೆ ಭಕ್ತಿಯಾಗಿ ಇರ್ಲಿ ಯಾಕಪ್ಪ ಅಂತಂದ್ರ ಭಕ್ತಿ ಅಂತಕ್ಕಂಥದ್ ಹೆಂಗ ಶ್ರೇಷ್ಠದಪ್ಪ ಅಂತಂದ್ರ ನಮ್ಮ ಬಾಲಿ ಒಂದು ಭಕ್ತಿ ಅಂತಕ್ಕಂಥದ್ ಎತ್ತಪ್ಪ ಅಂತಂದ್ರೆ ಶಕ್ತಿ ಅಂತಕ್ಕಂಥದ್ ನಮ್ಮಲ್ಲಿ ಬರ್ತದ ಈ ಶಕ್ತಿ ಅಂತಕ್ಕಂಥದ್ ಹೆಂಗ ಕಡಿಮೆ ಭಕ್ತಿ ಅಂತಕ್ಕಂಥದ್ ಹೆಂಗ ಹೆಚ್ಚದ ಅಂತಕ್ಕಂಥದ್ದು ಎರಡೇ ಎರಡು ಮಾತಿನೊಳಗ ಮುಗಿಸಿ ಬಿಡ್ತೀನಿ ಸ್ವಲ್ಪ ವಿಚಾರ ದಯದವರು ಲಕ್ಷ್ಯ ಕೊಟ್ಟು ಕೇಳ್ರಿ ಆ ಭಕ್ತ ಪ್ರಹ್ಲಾದನ ಕಥೆ ನಿಮಗೆ ಎಲ್ಲರಿಗೆ ಗೊತ್ತ ಭಕ್ತ ಪ್ರಹ್ಲಾದ ದಿನ ಪ್ರತಿ ನಾರಾಯಣನ ಭಕ್ತಿ ಮಾಡ್ತಿದ್ದ ನಾರಾಯಣ ನಾರಾಯಣ ಕೇಳಿ ಭಕ್ತಿ ಮಾಡ್ತಿದ್ದ ಅವಾಗ ಈ ಮಾತು ಹಿರಣ್ಯ ಕಶ್ಯಪ ಶಕ್ತಿವಂತ ಇದ್ದ ಆ ಶಕ್ತಿವಂತ ಹಿರಣ್ಯ ಕಶ್ಯಪಗ ಗೊತ್ತಾಗುತ್ತದ ಭಕ್ತ ಪ್ರಹ್ಲಾದಗ ಬಂದ ಕೇಳ್ತಾನ ಏನಂತ ಈ ಭೂಮಿ ಮ್ಯಾಗ ನಾನೇ ಒಬ್ಬ ದೇವರದೇನಿ ನಾನೇ ಒಬ್ಬ ಶಕ್ತಿವಂತದೇನಿ ನನ್ನ ಬಿಟ್ಟು ಈ ಭೂಮಿ ಮ್ಯಾಗ ಯಾರ ದೇವರದಾರಪ್ಪ ಅವನ ಭಕ್ತಿ ಮಾಡಕ್ ಹೋಗಬೇಡ ನನ್ನ ಭಕ್ತಿ ಮಾಡದ ಕೂಡಲೇ ಅವಾಗ ಭಕ್ತ ಪ್ರಹ್ಲಾದ ಮಾತು ಹೇಳ್ತಾನ ಏನಂತ ಯಪ್ಪ ಜಗತ್ತಿನೊಳಗ ನನ್ನ ನಾರಾಯಣನೇ ನನ್ನ ದೇವರದಾನ ಅವನ ಭಕ್ತಿ ನಾ ಮಾಡೋದು ಬಿಡಲ್ಲ ಅಂತಕ್ಕಂತ ಮಾತು ಹೇಳದ ಕೂಡಲೇ ಶಕ್ತಿವಂತ ಹಿರಣ್ಯ ಕಶ್ಯಪ್ಪ ಹೇಳ್ತಾನ ಆ ಏನ್ ಮಾಡ್ತಾನಪ್ಪ ಅಂತಂದ್ರ ಶಿಟ್ಟಿಗೆ ಏರಿ ಭಕ್ತ ಪ್ರಹ್ಲಾದ ಮಗನಿಗೆ ಗುಡ್ಡು ವ್ಯಾಪಾರ ಎಂದ ಕೆಳಗ ಹೋಗಿತ್ತಾನ ಕೆಳಗ ಹೋಗಿದ ಸಂದರ್ಭದಾಗ ಭಕ್ತ ಪ್ರಹ್ಲಾದ ನಗುತ್ತಾ ನಗುತ್ತಾ ನಾರಾಯಣ ನಾರಾಯಣ ಅಂತೇಳಿ ಭಕ್ತಿ ಮಾಡದ ಅದೇ ಭಕ್ತಿಗೆ ಬಂದತ್ತು ಯಾರು ನಾರಾಯಣ ಅಂಗೈ ಒಳಗೆ ಎತ್ತಿ ಹಿಡದ ಅಲ್ಲಿ ಯಾರ ಕಾಪಾಡ್ತು ಭಕ್ತಿ ಅಂತಕ್ಕಂಥದ್ದು ಪ್ರಹ್ಲಾದನ ಪ್ರಾಣ ಕಾಪಾಡ್ತು ಇದರಿಂದ ಕೆಲಸ ಆಗಲಿಲ್ಲ ಮತ್ತ ನಾರಾಯಣ ಅನ್ನೋ ಭಕ್ತಿ ಬಿಡಲಿಲ್ಲ ಪ್ರಹ್ಲಾದ ಶಕ್ತಿವಂತ ಹಿರಣ್ಯ ಕಶ್ಯಪ ಶಿಟ್ಟು ಬರ್ಲಾಕತ್ತು ಇನ್ನೂ ಶಿಟ್ಟು ಬರ್ಲಾಕತ್ತು ಅವಾಗ ದೊಡ್ಡ ಆನೆ ಕಾಲೊಳಗ ಹಾಕಿ ತುಳಿಸ್ತಾನ ಅವಾಗ ಭಕ್ತ ಪ್ರಹ್ಲಾದನ ಪ್ರಾಣ ಹೋಗಲಿಲ್ಲ ಕೊನೆಯದಾಗಿ ಹಡಿದ ತಾಯಿ ಕೈಯೊಳಗ ವಿಷ ಕೊಟ್ಟು ಪ್ರಹ್ಲಾದಗ ಕುಡಿಸ್ನ ಕೇಳ್ತಾನ ಅಲ್ಲಿ ಕೆಲಸ ಆಗಲಿಲ್ಲ ಯಾರು ಶಕ್ತಿವಂತ ಹಿರಣ್ಯ ಕಶ್ಯಪ ಅವಾಗ ಕೊನೆಯದಾಗಿ ಬಂದ ಭಕ್ತ ಪ್ರಹ್ಲಾದಗ ಕೇಳ್ತಾನ ಅಪ್ಪ ಏನಂತ ಬರೇ ನಾರಾಯಣ ನಾರಾಯಣ ಅಂತೇಳಿ ಭಕ್ತಿ ಮಾಡ್ತಿ ಎಲ್ಲಿ ನಿನ್ನ ನಾರಾಯಣ ಅದನ್ನ ತೋರಿಸಿ ಕೊಡುವಂತ ಕೂಡಲಿ ಅವಾಗ ಭಕ್ತ ಪ್ರಹ್ಲಾದ ಅಪ್ಪಗೊಂದು ಮಾತು ಹೇಳ್ತಾನ ಯಪ್ಪ ನನ್ನ ನಾರಾಯಣ ಇರ್ಲಾರ ಸ್ಥಳ ಇಲ್ಲ ಜಾಗ ಇಲ್ಲ ನೀ ಎಲ್ಲಿ ನೋಡ್ತೇನೆ ನನ್ನ ದೇವರದಾನ ಅಂದ ಕೂಡಲಿ ಅವಾಗ ಶಕ್ತಿವಂತ ಹಿರಣ್ಯ ಕಶ್ಯಪ್ ಹೇಳ್ತಾನ ಏನಂತ ಈ ಕಂಬಿನೊಳಗ ಅದಾನೇನ ಅಂತ ಕೇಳದ ಕೂಡಲಿ ಅಲ್ಲಿ ಅದಾನ ಕೇಳಿ ಭಕ್ತ ಪ್ರಹ್ಲಾದ ಹೇಳದಕ್ಕರ ಶಿಟ್ಟಿಗೆ ಇರ್ತಾನೆ ಹೆಗಲಿ ಮ್ಯಾಗ ಇರ್ತಿರ್ತಕ್ಕಂತ ಗದಾ ತಗೊಂಡ ಏನ್ ಮಾಡ್ದ ಕಂಬಿಗೆ ಹೊಡೆದ ಕಂಬಿನೊಳಗೆ ಇರ್ತಿರ್ತಕ್ಕಂತ ನಾರಾಯಣ ನರಸಿಂಹನ ಅವತಾರ ತಾಳಿ ಪ್ರತ್ಯಕ್ಷವಾಗಿ ಭೇಟಿ ಕೊಟ್ಟಾನ ಇದು ಭಕ್ತಿ ಇದೆಯಿಂದ ಶಕ್ತಿ ಅಂತಕ್ಕಂತ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಹಿರಣ್ಯ ಕಶ್ಯಪ ಎಷ್ಟೋ ಶಕ್ತಿಯನ್ನು ಉಪಯೋಗಿಸಿ ಅವನು ಭಕ್ತಿ ಬೆಳೆಸಬೇಕಂತ ಹೇಳಿ ಎಷ್ಟೋ ಪ್ರಯತ್ನ ಪಟ್ಟ ಕಡೆ ಕೊನೆಯದಾಗಿ ಶಕ್ತಿಗೆ ಪ್ರಾಣ ಹೋಯ್ತು ಆ ಶಕ್ತಿ ಅಂತಕ್ಕಂಥದ್ದು ನಾಶ ಆಗಿ ಹೋಯ್ತು ಇಲ್ಲಿ ಭಕ್ತಿ ಅಂತಕ್ಕಂಥದೇ ಬಹಳ ಶ್ರೇಷ್ಠದ ನನ್ನಪ್ಪ ಮಾಣಿಂಗ್ರೆ ಗುರುವಿಗೆ ಭಕ್ತಿ ಇಟ್ಟು ದುಡ್ಕೊಂಡನ ಅಂತೇಳಿ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸುರಾಯರಿ ಸಾಕ್ಷಾತ್ ಶಿವ ಪಾರ್ವತಿ ಬಂದು ಸುತ್ತಿ ಹೋಗ್ತಾರ ಭಕ್ತಿದಿಂದ ಇನ್ನು ಶಕ್ತಿಯಿಂದ ಯಾರು ಮುಂಡಾಸುರಾಯರಿ ಮಾಡಿ ಹೋಗ್ತಾರ ಶಕ್ತಿ ಅಂತಕ್ಕಂಥದ್ದು ಎಲ್ಲಿ ಜೀವಂತ ಆಗ್ಯದ ಅಂತಕ್ಕಂಥದ್ದು ನಮ್ಮ ಅಪ್ಪವರು ಹೇಳ್ತಾರ ನಮ್ಮ ಅಪ್ಪಾಜಿ ಅವ್ರು ಹೇಳ್ತಾರ ಅದಕ್ಕೆ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈಹಿಕ ವಜ್ಜವ ಅಂತ ಅವಶ್ಯಕತೆ ಇಲ್ಲ ವಿಷಯಗಳು ಇಟ್ಟಾರ ಪ್ರಶ್ನೆಗಳಂತೂ ಬ್ಯಾಡ ಅಂದಾರ ನಮ್ಮ ಅಪ್ಪವರಿಗೆ ಪ್ರಶ್ನೆ ಕೇಳೋದು ಬ್ಯಾಡ ತಮ್ಮ ನನಗೆ ಕೇಳಿರ್ತೀನ ಏ ನಿನಗಲ್ಲ ಅವರಿಗೆ ಕೇಳಿ ಹಚ್ಚಿ